ನಾವು ಓಡಿಸ್ತಾ ಇದ್ದೀವಿ ಇವಾಗ ರಾಯಲ್ ಎನ್ಫೀಲ್ಡ್ ಗೊರಿಲ್ಲಾ. ಕೂತ್ಕೋಗ್ರೋ. ಗುರು ಚೆನ್ನಾಗೈತೆ ಗುರು ಪವರು. ಪವರ್ ಅಂತೂ ಕ್ರೇಜಿ ಆಗಿದೆ, ಎತ್ತು ಬಿಸಾಕ್ತೈತೆ ಗಾಡಿ. ಬಟ್ ಸೆಕೆಂಡ್ ಗೇರಲ್ಲಿ ಸ್ವಲ್ಪ ಸ್ಟಾಲಿಂಗ್ ಇದೆ. ಸೊ ಬೈಕ್ ಸ್ಪೆಸಿಫಿಕೇಷನ್ಸಿಗೆ ಬಂದರೆ ಈ ಗಾಡಿ ಬಂದುಬಿಟ್ಟು 40 bhp ಮತ್ತು 40 Nm ಟಾರ್ಕ್ ಬರುತ್ತೆ. ಸೇಮ್ ಹಿಮಾಲಯನ್ 450 ಏನಿದೆ ಶೆರ್ಪಾ ಇಂಜಿನು, ಅದೇ ಇಂಜಿನ್ ಇರೋದು. ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು 165 mm ಬರುತ್ತೆ. ಬ್ರೇಕಿಂಗು ಚೆನ್ನಾಗಿದೆ, ಪರವಾಗಿಲ್ಲ. ಬ್ರೇಕಿಂಗ್ ಬರುತ್ತೆ. ರಾಯಲ್ ಎನ್ಫೀಲ್ಡ್ ಅವರು ಈ ಥರ ಎಲ್ಲ ಕ್ವಾಲಿಟಿ ಇಂಪ್ರೂವ್ ಮಾಡಿಬಿಟ್ಟವ್ರು ಅಂದರೆ ನನಗೆ ನಂಬೋಕ್ಕಾಯ್ತಾ ಇಲ್ಲ. ಆ ಹಳೆ ಹಿಮಾಲಯಂದಂತೂ ಎಷ್ಟು ಪ್ರಾಬ್ಲಮ್ಸ್ ಇತ್ತು ಅಂದರೆ ಎಲ್ಲ ವೆಲ್ಡಿಂಗ್ ಇಶ್ಯೂಸು ಅದು ಇದು ತುಂಬಾ ಇತ್ತು ರಾಯಲ್ ಎನ್ಫೀಲ್ಡ್ದು ಪ್ರಾಬ್ಲಮ್ಸು. ಸೊ ನಾನು ರಾಯಲ್ ಎನ್ಫೀಲ್ಡ್ ವಾಸ್ ದ ಲಾಸ್ಟ್ ಬ್ರ್ಯಾಂಡ್ ನಾನು ಪರ್ಚೇಸ್ ಮಾಡ್ಬೇಕು ಬೈಕ್ಸು ಅಂತ ಅಂದ್ಕೊಂಡು. ಜಾಪನೀಸ್ ಥರ ರಿಲಯಬಲ್ ಇರಲಿಲ್ಲ ಈ ಗಾಡಿ. ಬಟ್ ಇವಾಗ ಏನೋ ಮಾಡಿದ್ದಾರೆ ಇದು. $3,30,000 ಕೊಡ್ಬೇಕು ಈ ಗಾಡಿಗೆ. ಸೊ ವರ್ತಾ ಏನು ಅನಿಸುತ್ತೆ ನೋಡಿ ಕಮೆಂಟ್ ಮಾಡಿ. ಹಿಮಾಲಯನ್ ಬಂದುಬಿಟ್ಟು 3,70,000 ಅಂತ. ಆಲ್ಮೋಸ್ಟ್ ಏನು ಅದಕ್ಕೊಂದು 25,000-30,000 ಹಾಕಿದ್ರೆ KTM 390 ಅಡ್ವೆಂಚರೇ ಬಂದ್ಬಿಡುತ್ತೆ. ಬಟ್ ಇಂಜಿನ್ ರಿಫೈನ್ಮೆಂಟ್ ನೋಡಬೇಕು. ಸೊ ಇಂಜಿನ್ ರಿಫೈನ್ಮೆಂಟ್ ಏನೋ ಚೆನ್ನಾಗೇ ಇದೆ ನಾನು ಅಂದ್ಕೊಂಡಂಗೆ. ಓ ಹೆಂಗ್ರು ಮಳೆ ಬೇರೆ ಬರೋಂಗೈತೆ. ಸೊ ಇದೆ ನೋಡಿ ಗೊರಿಲ್ಲಾ 450 ಹೆಂಗಿದೆ ಗಾಡಿ. ಸೇಮ್ ಎಕ್ಸಾಸ್ಟು ಸೇಮೇ ಇದೆ ಹಿಮಾಲಯಂದೆ, ಇಂಜಿನ್ನು ಸೇಮೇ. ಸೊ ಇದರಲ್ಲೊಂದು ಆಲ್ಮೋಸ್ಟ್ 6 ಕಲರ್ ಬರುತ್ತೆ. ಮುಂದ್ಗಡೆ ಹೆಡ್ ಲ್ಯಾಂಪ್ ನೋಡಿ ಹೆಂಗಿದೆ ಗಾಡಿ. ಸೊ ಚೆನ್ನಾಗಿದೆ. ಸ್ವಿಚಸ್ ಎಲ್ಲ ನೋಡಿ ಹೆಂಗೆ ಕೊಟ್ಟಿದ್ದಾರೆ. ಟ್ಯಾಂಕು ಸುಮಾರು ಒಂದು 12 ಲೀಟರ್ಸ್ ಟ್ಯಾಂಕ್ ಬರ್ಬೋದು. ಇದೆಲ್ಲ ಆನ್ ಆಫ್ ಸ್ವಿಚ್ಚು. ಇದು ಮೋಡ್ ಸೆಲೆಕ್ಟ್ ಮಾಡ್ಕೊಬೋದು ನೀವು ಇದು. ಸೊ ಸೈಡ್ ಸ್ಟ್ಯಾಂಡ್ ಹಾಕಿರೋದ್ರಿಂದ ಇದಾಗುತ್ತೆ. ಮೋಡ್ ಹೊತ್ತಿದ್ರೆ ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡ್ರೆ ಸೊ ಆ್ಯಕ್ಚುಲಿ ಇಲ್ಲೇ GPS ಬರುತ್ತೆ ಹೆಂಗೆ. ಸೀಟ್ ಅಂತೂ ತುಂಬಾ ಕಂಫರ್ಟಬಲ್ ಆಗಿದೆ. ಸೊ ಅದೇನು ಮಾತಾಡೋಂಗಿಲ್ಲ. ಬ್ರೇಕ್ಸು ಓಕೆ. ಹಿಂಗೆ ಕತೆ. ಓಕೆ ಬಾಗುರು ಓಣ. ಇವಾಗ ನಮ್ಮ ಫ್ರೆಂಡ್ ಓಡಿಸ್ತಾ ಇದ್ದಾರೆ. ಅವ್ರ ರಿವ್ಯೂ ಹೆಂಗಿದೆ ನೋಡಬೇಕು. ಬ್ರೇಕ್ ಲೈಟು ಇದೆ ಕೊಟ್ಬಿಟ್ಟವನೆ. ಇದು ಮುಂಚೆ BMW ಆ ಥರ ಫೀಚರ್ ಇದ್ದಿದ್ದು. ಬ್ರೇಕ್ ಲೈಟ್ ಇಲ್ಲ, ಇಂಡಿಕೇಟ್ರೆ ಬ್ರೇಕ್ ಲೈಟು ಇಲ್ಲಿ. ಎಲ್ಲ ಎಕ್ಸಾಸ್ಟ್ ಹಿಮಾಲಯನ್ ಟ್ಯೂಬ್ಲೆಸ್.
ಗ್ರೌಂಡ್ ಕ್ಲಿಯರೆನ್ಸ್ 165 mm, ಸೇಮ್ ಶರ್ಪಾ ಇಂಜಿನ್ ರಾಯಲ್ ಎನ್ಫೀಲ್ಡ್ ಹಿಮಾಲಯನ್. ಫ್ರಂಟ್ LED. ಏನಂದ್ರೆ ಅದು ಹಿಮಾಲಯನ್ ಇದೆ, ಎರಡು ಒಂದೇ ಇಂಜಿನ್. ಅದೊಂದು ಸ್ವಲ್ಪ ಗ್ರೌಂಡ್ ಕ್ಲಿಯರೆನ್ಸ್ ಸ್ವಲ್ಪ ಜಾಸ್ತಿ ಬರುತ್ತಿದ್ದು.